ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ತಾಲೂಕು ತಹಸೀಲ್ದಾರ್ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರಾದ ಸಿಜೆ ರವಿಶಂಕರ್ ಅವರ ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವದ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ತಹಸೀಲ್ದಾರ್, ತಾಲೂಕು ವ್ಯಾಪ್ತಿಯಲ್ಲಿ ಕಳೆದ 2 ವರ್ಷಗಳ ಕಾಲ COVID-19 ಸಾಂಕ್ರಾಮಿಕ ರೋಗದ ಹಿನ್ನೆಲೆ ಸರಳವಾಗಿ ಆಚರಣೆ ಮಾಡಲಾಗುತ್ತಿತ್ತು. ಆದರೆ ಈ ಬಾರಿ ತಾಲೂಕು ಆಡಳಿತ ವತಿಯಿಂದ ಹಾಗೂ ಕ್ಷೇತ್ರದ ಶಾಸಕರ ಮಾರ್ಗದರ್ಶನದ ಮೇರೆಗೆ ತಾಲೂಕಿನಲ್ಲಿ ಅದ್ದೂರಿಯಾಗಿ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲು ನಿರ್ಧರಿಸಲಾಗಿದೆ ಎಂದು ತಿಳಿಸಿದರು. ಅಂದರೆ 29 ಸ್ಥಾನದಲ್ಲಿ ನಾವು ಕನ್ನಡವನ್ನು ಮಾತಾಡ್ತಿದ್ದೀವಿ. ಅದಕ್ಕಿದಕ್ಕೆ ಕನ್ನಡ ಭಾಷೆಗೆ ಯಾವುದೇ ಜಾತಿ ಭೇದವಿಲ್ಲ, ಧರ್ಮ ಇಲ್ಲ. ಕನ್ನಡ ಮಾತಾಡೋ ಕನ್ನಡದಲ್ಲಿ ಕರ್ನಾಟಕಕ್ಕೆ ವಾಸಿಸುವವರೆಲ್ಲರೂ ಸೇರಿ ಒಂದು ವಿಜೃಂಭಣೆಯಿಂದ ಸಂತೋಷದಿಂದ ಸಡಗರದಿಂದ ಆಚರಿಸುವಂಥ ಕನ್ನಡ ರಾಜ್ಯೋತ್ಸವ ಎಲ್ಲರೂ ಕೂಡ ಹಿಂದೆ ನಮ್ಮ ಎಲ್ಲ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಚರಿಸಿ ಎಲ್ಲ ಕಾರ್ಯಕ್ರಮಕ್ಕೂ ಉತ್ತಮವಾದ ಸಹಕಾರವನ್ನು ನೀಡಿಕೊಂಡು ಬಂದಿದ್ದೀವಿ. ಅದೇ ರೀತಿ ನವೆಂಬರ್ 1 ತಾರೀಕು ಕೂಡ ನೀವು ತಮ್ಮ ಸಹಕಾರವನ್ನು ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಹೈಸ್ಕೂಲ್ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಪುರಸಭೆಯಿಂದ ಭಾರತ ಇದು ಕನ್ನಡಾಂಬೆ ಕೋಟ ಭುವನೇಶ್ವರಿ ಕನ್ನಡ ಭುವನೇಶ್ವರಿ ಭಾವಚಿತ್ರವನ್ನು ಇಟ್ಕೊಂಡು ಒಂದು ಪ್ರೊಸೆಷನ್ನು ನಮ್ಮ ಗುಂಡ್ಲುಪೇಟೆ ಪ್ರಮುಖ ಅಕೌಂಟ್ನಲ್ಲಿ ಅಲ್ಲಿಂದ ಪ್ರೊಸೆಷನ್ ಹೊರಟು ನಮ್ಮ ದೇವರಾಜಸ್ವ ಕ್ರೀಡಾಂಗಣದಲ್ಲಿ ವೇದಿಕೆ ಕಾರ್ಯಕ್ರಮ ಧ್ವಜಾವರಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಾವೆಲ್ಲ ಸಂಘ ಸಂಸ್ಥೆಯವರಲ್ಲೇ ಚರ್ಚೆ ಮಾಡಿದ್ವಿ. ಅದೇ ರೀತಿ ನಾವು ಕೂಡ ಅಧಿಕಾರಿಗಳೆಲ್ಲ ಚರ್ಚೆ ಮಾಡಿ ಕಾರ್ಯಕ್ರಮ ನೀವು ಯಾವುದೇ ನಿಮ್ಮ ಸೆಲೆಬ್ರಿಟಿ ಅವನ್ನೆಲ್ಲವನ್ನು ಕೂಡ ಸಾಧಿಸಿ ಕಾರ್ಯಕ್ರಮವನ್ನು ವಿಜೃಂಭಣೆಯ ಮಾಡಿ ಅವರಿಗೂ ಸಹ ಪ್ರಯತ್ನ ಪಡ್ತೀವಿ. ಅದೇ ರೀತಿ ನೀವೆಲ್ಲರೂ ಸಹ ಇನ್ನೂ ಉತ್ತಮ ರೀತಿಯಲ್ಲಿ ಸಹಕಾರ ಕೊಡಬೇಕು ಮತ್ತು ಅವತ್ತಿನ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಯಾಕೆಂದರೆ ಕನ್ನಡ ಭಾಷೆಗೆ 1500 ವರ್ಷಕ್ಕಿಂತ ಹೆಚ್ಚಿನ ಇತಿಹಾಸವಿದೆ. ಇಡೀ ಪ್ರಪಂಚದಲ್ಲೇ ಅತಿ ಹೆಚ್ಚು ಅಂದರೆ 29 ಸ್ಥಾನದಲ್ಲಿ ನಾವು ಕನ್ನಡವನ್ನು ಮಾತಾಡ್ತಿದ್ದೀವಿ. ಅದಕ್ಕಿದಕ್ಕೆ ಕನ್ನಡ ಭಾಷೆಗೆ ಯಾವುದೇ ಜಾತಿ ಭೇದವಿಲ್ಲ, ಧರ್ಮ ಇಲ್ಲ. ಕನ್ನಡ ಮಾತಾಡೋ ಕನ್ನಡದಲ್ಲಿ ಕರ್ನಾಟಕಕ್ಕೆ ವಾಸಿಸುವವರೆಲ್ಲರೂ ಸೇರಿ ಒಂದು ವಿಜೃಂಭಣೆಯಿಂದ ಸಂತೋಷದಿಂದ ಸಡಗರದಿಂದ ಆಚರಿಸುವಂಥ ಕನ್ನಡ ರಾಜ್ಯೋತ್ಸವ ಅವೆಲ್ಲರೂ ಕೂಡ ಹಿಂದೆ ನಮ್ಮ ಎಲ್ಲ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಚರಿಸಿ ಎಲ್ಲ ಕಾರ್ಯಕ್ರಮಕ್ಕೂ ಉತ್ತಮವಾದ ಸಹಕಾರವನ್ನು ನೀಡಿಕೊಂಡು ಬಂದಿದ್ದೀವಿ. ಅದೇ ರೀತಿ ನವೆಂಬರ್ 1 ತಾರೀಕು ಕೂಡ ನೀವು ತಮ್ಮ ಸಹಕಾರವನ್ನು ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಮ್ಮಲ್ಲೆಲ್ಲರೂ ಸಹ ನಾನು ಮನವಿ ಮಾಡ್ತಿರ್ತೀನಿ ತಾಲೂಕು ಆಡಳಿತದ ಪರವಾಗಿ. ಹಾಗೂ ಈ ದಿನ ನೀವು ಸಹ ಎಲ್ಲರೂ ತಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿ ತಮ್ಮ ಸಲಹೆಗಳನ್ನು ಕೂಡ ನೀಡಿದ್ದೀರಿ. ತಾವು ಭಾಗವಹಿಸಿರೋ ತಮ್ಮೆಲ್ಲರಿಗೂ ಸಹ ನಾನು ವಂದಿಸ್ತಾ ಈ ಕಾರ್ಯಕ್ರಮವನ್ನು ಹಿಂದೆ ಮುಕ್ತಾಯಗೊಳಿಸ್ತೇನೆ.